ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ಸ್, ಇವತ್ತು ನಿಮಗೆ ತಗೊತಾ ಇರುವಂಥದ್ದು ಪಾಠ 16, ಮುಳುಗದ ಸೂರ್ಯ. ಮುಳುಗದ ಸೂರ್ಯ ಅನ್ನೋವಂಥದ್ದು ನಿಮಗೆ ಪದ್ಯ ಪಾಠ ಆಗಿರೋವಂಥದ್ದು. ಮುಳುಗದ ಅಂತ ಅಂದರೆ ನಿಮ್ಗೆ ಗೊತ್ತಿರೋವಂಥದ್ದು, ಸೂರ್ಯ ಸಂಜೆ ಆಗ್ತಾ ಇದ್ದಂಗೆ ಮುಳುಗ್ತಾ ಇರ್ತದಲ್ಲ, ಅದೇ ಇಲ್ಲಿ ಮುಳುಗದೇ ಇರುವಂಥ ಸೂರ್ಯ ಅಂದರೆ ಒಬ್ಬ ಸಾಧನೆ ಮಾಡಿದಂಥ ವ್ಯಕ್ತಿಯ ಬಗ್ಗೆ ನಿಮಗಿಲ್ಲಿ ಪೊಯಮನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಕವಿಯೊಬ್ಬರು ಸಾಧಕರ ಬಗ್ಗೆ ಬರೆದಿದ್ದಾರೆ. ಈ ಸಾಧಕರ ಬಗ್ಗೆ ತಿಳಿ, ಜೊತೆಗೆ ಅವರ ಸಾಧನೆಯನ್ನು ಇತರರೊಂದಿಗೆ ಹಂಚಿಕೊ. ಇಲ್ಲಿ ಕವಿ ಒಬ್ಬ ಸಾಧಕರ ಬಗ್ಗೆ ಕೊಟ್ಟಿರೋವಂಥದ್ದು. ಸಾಧನೆಯನ್ನು ಮಾಡಿದಂತಂದರೆ ಒಬ್ಬ ಅಂಧ ಕವಿ ಯಾವ ರೀತಿ ಸಾಧನೆಯನ್ನು ಮಾಡ್ದ ಅನ್ನೋದಂತ ಈ ಪೊಯಮಲ್ಲಿ ಕೊಟ್ಟಿರೋದು. ಮೊದಲಿಗೆ ಪೊಯಮನ್ನು ಓದ್ತೀನಿ, ನೋಡ್ಕೊಳ್ಳಿ, ಆಮೇಲೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಓಕೆ ಮಕ್ಕಳೇ, ಒಂದೊಂದೇ ವರ್ಡ್ ನಾನು ಓದ್ತಾ ಓದ್ತೀನಿ, ನೀವು ಅದೇ ಥರ ಪ್ರಾಕ್ಟೀಸನ್ನು ಮಾಡಬೇಕು. ಅಂದರ ಬಾಳಿನ ಸುಂದರ ಚಂದಿರ, ಗದುಗಿನ ಗವಾಯಿ ಗಿರಿ ಶಿಖರ, ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಅಂದರ ಬಾಳಿನ ಸುಂದರ ಚಂದಿರ, ಗದುಗಿನ ಗವಾಯಿ ಗಿರಿಶಿಖರ, ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಏನೇಳ್ತಾ ಇದ್ದಾರೆ, ಅಂದರು ಅಂತ ಅಂದರೆ ಕಣ್ಣಿಲ್ಲದೆ ಇದ್ದಂಥವ್ರು, ಕಣ್ಣು ಕಾಣಿಸ್ದೇ ಇರೋವಂಥವ್ರನ್ನ ನಾವು ಕುರುಡರು ಅಂತ ಕರಿತೀವಲ್ಲ, ಅವ್ರನ್ನ ಅಂದರ. ಅಂದರ ಬಾಳಿನ, ಅವರ ಬಾಳಿನ ಅಂದರೆ ಅವರ ಜೀವನದ ಸುಂದರ ಚಂದಿರ, ಸುಂದರವಾದಂಥ ಚಂದಿರ. ನಿಮ್ಗೆ ಗೊತ್ತು ರಾತ್ರಿ ಹೊತ್ತ ಚಂದಿರ ಎಷ್ಟು ಚೆನ್ನಾಗಿ ಕಾಣ್ತಾನೆ ಅಂತ. ಸೊ ಆ ಕಣ್ಣಿಲ್ಲದೆ ಇರೋರಿಗೆ ರಾತ್ರಿ ಚಂದಿರ ಅನ್ನೋದಂಥದ್ದು, ಇಲ್ಲಿ ಕಣ್ಣಿಲ್ಲದೆ ಇರೋವಂಥವ್ರಿಗೆ ಆ ಚಂದಿರ ರೀತಿ ಇರೋವಂಥವ್ರು ಯಾರು ಅಂತಂದರೆ ಗದುಗಿನ ಗವಾಯಿಗಳು. ಗದುಗಿನಲ್ಲಿ ಇದ್ದಂಥ ಗವಾಯಿ ಅಂದರೆ ಹಾಡುಗಾರ ಅಂತ ಕರಿತೀವಿ. ಗಿರಿ ಶಿಖರ, ಆತ ಇವರೆಲ್ಲರ ಪರ್ವತದ ಬೆಟ್ಟ ಪರ್ವತದಂತೆ. ಇಡೀ ಅಂದರ ಬಾಳಿನ ಒಬ್ಬ ಪರ್ವತದಂತಿರುವಂಥ ವ್ಯಕ್ತಿ ಅಂತ ಅಂದರೆ ಗದುಗಿನ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು ಅಂತ ನಾವು ಇವ್ರನ್ನ ಕರೆಯೋದು. ಇವರ ಗುರುಗಳು ಪಂಚಾಕ್ಷರಿ ಗವಾಯಿಗಳು, ಇವರು ಪುಟ್ಟರಾಜ ಗವಾಯಿಗಳು. ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಬೆಟ್ಟಕ್ಕಿಂತ ಆಚೆ, ಬೆಟ್ಟಕ್ಕಿಂತ, ಬೆಟ್ಟ ಗೊತ್ತು ನಿಮಗೆ ಎಷ್ಟು ಎತ್ತರವಾಗಿರೋದು, ಅದಕ್ಕಿಂತ ಎತ್ತರವಾಗಿ ಬೆಳೆದು ನಿಂತವರು ಯಾರು ಅಂತ ಅಂದರೆ ಇವರೇ ಪುಟ್ಟರಾಜ ಕವಿ. ಪ್ರಭಾಕರ ಅಂದರೆ ಸೂರ್ಯ ಅಂತ ನಾವು ಇನ್ನೊಂದು ಹೆಸರಿಂದ ಕರೆಯೋದು. ಸೂರ್ಯನನ್ನು ಪ್ರಭಾಕರ, ಆ ಸೂರ್ಯನಂತೆ ಆಕಾಶದಲ್ಲಿ ಮಿನುಗ್ತಾ ಇರುವಂಥದ್ದು, ಅದೇ ರೀತಿ ಅಂದರ ಬಾಳಿಗೆ ಒಂದು ಬೆಳಕನ್ನು ಕೊಡ್ತಾ ಇರುವಂಥ ಸೂರ್ಯ ಅಂತ ಅಂದರೆ ಪುಟ್ಟರಾಜ ಗವಾಯಿಗಳು ಅಂತ ಇಲ್ಲಿ ಇದ್ದಾರೆ ಕವಿ. ಇಲ್ಲಿ ಪುಟ್ಟರಾಜ ಗವಾಯಿಗಳನ್ನು ಚಂದ್ರನಿಗೆ ಸೂರ್ಯನಿಗೆ ಪರ್ವತಕ್ಕೆ ಬೆಟ್ಟಗಳಿಗೆ ಹೋಲಿಕೆಯನ್ನು ಮಾಡಿ, ಅವುಗಳು ಎಷ್ಟು ಎತ್ತರವಾದ ಸ್ಥಾನದಲ್ಲಿ ಅಂಥ ಎತ್ತರ ಸ್ಥಾನದಲ್ಲಿ ಪುಟ್ಟರಾಜ ಕವಿ ಗವಾಯಿಗಳು ಇದ್ದಾರೆ ಅಂತ ಹೇಳೋದು. ಇವರು ಹುಟ್ಟಿನಿಂದ ಕುರುಡರು ಆಗಿದ್ದಂಥವ್ರು, ಆದರೆ ನಂತರ ಏನಾಯಿತು ಅಂತ ಅಂದರೆ ಅವರು ಪಂಚಾಕ್ಷರಿ ಗವಾಯಿಗಳಲ್ಲಿ ಶಿಷ್ಯತ್ವ, ಅವರು ಕೂಡ ಕುರುಡರಾಗಿದ್ದಂಥವ್ರು, ಅವರ ಹತ್ರ ಶಿಷ್ಯತ್ವವನ್ನು ಪಡೆದು ಅಲ್ಲಿ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಒಬ್ಬ ಉತ್ತಮ ಹಾಡುಗಾರರು ತನ್ನಂತೆ ಇರುವಂಥವ್ರಿಗೆ ಎಷ್ಟೋ ಜನರಿಗೆ ದಾರಿದೀಪ ಆಗಿರುವಂಥ ಮಹಾನ್ ವ್ಯಕ್ತಿ. ಕಣ್ಣು ಇದ್ದವರು ಕೂಡ ಮಾಡೋಕ್ಕಾಗದೇ ಇರೋಂಥ ಕೆಲಸಗಳನ್ನು ಈ ಗುರು ಮತ್ತು ಶಿಷ್ಯರಿಬ್ಬರು ಮಾಡಿರುವಂಥದ್ದು. ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕುತ್ತಿರುವವರು ಹಲವು ಜನ, ಇರದೇ ಇದ್ದರೂ ಇದ್ದಂತಿಹರು ಸಾಧಕರಾಗಿ ಕೆಲವು ಜನ. ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕುತ್ತಿರುವವರು ಹಲವು ಜನ, ಇರದೇ ಇದ್ದರು ಇದ್ದಂತಿಹರು ಸಾಧಕರಾಗಿ ಕೆಲವು ಜನ. ಆಮೇಲೆ ಹಲವಾರು ಜನರಿಗೆ ಕಣ್ಣಿದ್ರು ಕೂಡ ಅಂತ ಸಾಧನೆ ಇಲ್ಲದ ಹಾಗೆ ಬದುಕನ್ನು ಸಾಗಿಸ್ತಾರೆ. ಅಯ್ಯೋ ನಮ್ಮ ಕೈಲಿ ಏನೋ ಆಗಲ್ಲ, ಅದಾಗಲ್ಲ, ಬರೀ ಬೇರೆಯವ್ರ ಬಗ್ಗೆ ಅಸೂಯೆ ಪಡುವಂಥದ್ದೇ ಆಗೋಗಿರೋವಂಥವ್ರು ಹಲವಾರು ಜನ ನಮ್ಮ ಜಗತ್ತಿನಲ್ಲಿ ಇರೋವಂಥದ್ದು. ಆದರೆ ಕಣ್ಣು ಇಲ್ಲದೇ ಇದ್ದರೂ ಕೂಡ ನಮಗೆ ಕಣ್ಣಿದೆ ಅಂತ ಸಾಧಕರಾಗಿ ಮೆರೆದಂಥವ್ರು ಹಲವಾರು ಜನರು ನಮ್ಮಲ್ಲಿ ಇರೋವಂಥವ್ರು. ಅವರಲ್ಲಿರುವಂಥ ವಿದ್ವತ್ತು, ಪಾಂಡಿತ್ಯ, ನಯ, ವಿನಯವನ್ನ ಕಣ್ಣಿದ್ದವರಲ್ಲೂ ಕೂಡ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಸಾಧಕರಾಗಿ
ಹಲವಾರು ಜನರು ನಮ್ಮಲ್ಲಿ ಇರೋವಂಥವ್ರನ್ನ ನಾವು ಕಾಣೋ ಅಂಥದ್ದು. ಸೊ ಇಂಥ ಸಾಧಕರಲ್ಲಿ ಬರುವಂಥವ್ರು ಪುಟ್ಟರಾಜ ಕವಿಗಳು. ಕಣ್ಣಿದ್ದಂಥವ್ರು ಏನು ಮಾಡ್ತಾರೆ, ಕಣ್ಣಿಲ್ಲದೆ ಇರೋ ರೀತಿ ಬದುಕ್ತಾ ಇದ್ದಾರೆ. ಆದರೆ ಈ ಕಣ್ಣಿಲ್ಲದೆ ಇರೋರೊಂದು ಇದ್ದಂತೆ ಬದುಕಿ ಒಳ್ಳೆಯ ಸಾಧನೆಯನ್ನು, ಅದರಿಂದ ಮಕ್ಕಳು ನಮಗೆ ಕಣ್ಣು ಎಲ್ಲ ಇದೆ, ದೇವರು ನಮಗೆಲ್ಲವನ್ನ ಕೊಟ್ಟಿದ್ದಾರೆ, ಅದನ್ನು ಬಳಸ್ಕೊಂಡು ನಾವೇನಾದ್ರು ಸಾಧನೆಯೇ ಮಾಡಬೇಕು ಹೊರತು ಬೇರೆಯವ್ರನ್ನ ನೋಡಿ ಅಸಹ್ಯ ಪಡೋದು. ಅವರಾಗೆ ಅವರಿಗೆ ನಾನು ಅವ್ರ ಮೇಲೆ ಅಧಿಕಾರ ಚಲಾಯಿಸಬೇಕು, ಇವ್ರ ಮೇಲೆ ಅಧಿಕಾರವನ್ನು ಚಲಾಯಿಸಬೇಕು, ನನಗೆ ಅದಿಲ್ಲ ಇದಿಲ್ಲ ಅನ್ನೋದಕ್ಕಿಂತ ಇರೋದ್ರಲ್ಲಿ ನಾವು ಏನನ್ನು ಸಾಧನೆ ಮಾಡ್ಬೋದು ಅನ್ನೋದನ್ನು ಮೊದಲು ನೋಡಿ ಇಂಥವ್ರನ್ನು ನೋಡಿ ನಾವು ಕಲಿಬೇಕಾಗಿರೋವಂಥದ್ದು. ಕಟ್ಟಿ ಬೆಳೆಸಿ ತಾ ಹುಟ್ಟು ಹಾಕಿದ ಗಾನಯೋಗಿಯು ಸ್ವರಲೋಕ ಸಾವಿರ ಸಾವಿರ ಅಂದ ಮಕ್ಕಳಿಗೆ ಸಜ್ಜಾಯಿತು ಈ ಭೂಲೋಕ. ಕಟ್ಟಿ ಬೆಳೆಸೀತ ಹುಟ್ಟು ಹಾಕಿದ ಗಾನಯೋಗಿಯು ಸ್ವರಲೋಕ ಸಾವಿರ ಸಾವಿರ ಅಂದ ಮಕ್ಕಳಿಗೆ ಸಜ್ಜಾಯಿತು ಈ ಭೂಲೋಕ. ಈತ ಶಿಷ್ಯತ್ವವನ್ನು ಪಡೆದು ಮಾತ್ರ ಅಲ್ಲ, ಈತ ಕಲ್ತಿದ್ ಮಾತ್ರ ಅಲ್ಲ, ಈತನೇ ಒಂದು ಒಂದು ಆಶ್ರಮವನ್ನು ಕಟ್ಟಿ ಅಲ್ಲೇ ತಾ ಹುಟ್ಟು ಹಾಕಿದ್ದ ಗಾನಯೋಗಿಯು ಸ್ವರಲೋಕ. ಒಂದು ತಮ್ಮದೇ ಆದಂಥ ವೀರಶೈವ ಅಂತ ಹೇಳುವಂಥದ್ದು ಆಶ್ರಮವನ್ನು ಕಟ್ಟಿ ಈತ ತಾನು ಆಶ್ರಮವನ್ನು ಹುಟ್ಟು ಹಾಕಿದಂಥವ್ರು. ಗದಗಿನಲ್ಲಿ ಇವತ್ತು ಕೂಡ ಇರುವಂಥದ್ದು, ಅಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಸಂಗೀತವನ್ನು ಹೇಳ್ಕೊಂತಾರೋವಂಥದ್ದು, ಅಂಥ ದೊಡ್ಡದಾದಂಥ ಸ್ವರಲೋಕ ಅಂತ ನಾವು ಕೂಡ ಅದನ್ನು ಕರಿಬೋದು. ಅಂಧ ವಿದ್ಯಾರ್ಥಿಗಳು ಯಾರಿಗೆ ಇಂಟ್ರೆಸ್ಟ್ ಇದೆ, ಬಡ ವಿದ್ಯಾರ್ಥಿಗಳು ಅವ್ರ ಅಪ್ಪ ಅಮ್ಮನ ಕೈಲಿ ಅವ್ರಿಗೆ ಕೊಡ್ಸೋಕ್ಕೆ ಸಾಧ್ಯ ಇಲ್ಲ, ಸಂಗೀತದಲ್ಲಿ ಇಂಟ್ರೆಸ್ಟ್ ಇರುವಂಥ ಮಕ್ಕಳಿಗೆ ಸಂಗೀತವನ್ನು ಇಲ್ಲಿ ಹೇಳ್ಕೊಡ್ತಾರೆ ಅಂಥದ್ದು. ಅಂಥ ಒಂದು ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಜ್ಜಾಯಿತು ಅಂದರೆ ಸಿದ್ಧವಾಯಿತು ಈ ಗೋಲೋಕದಲ್ಲಿ ಒಂದು ಮನೆ ಅಂತ ಇಲ್ಲಿ ಹೇಳ್ತಾರೆ. ಮನೆ ಅಂತಲೇ ಹೇಳ್ಬೋದು, ಸಂಗೀತ ಮನೆ ಅಂತಲೇ ಪಂಚಾಕ್ಷರಿಗ ಬಾಯಿಗಳು ಹುಟ್ಟು ಹಾಕಿದಂಥ ಗದಗಿನಲ್ಲಿ ಇವತ್ತು ಕೂಡ ಇದೆ ಪುಣ್ಯಾಶ್ರಮ ವೀರ ಶೈವ ಪುಣ್ಯಾಶ್ರಮ ಅಂತ ಇರೋವಂಥದ್ದು. ಅಲ್ಲಿ ಇವ್ರಿಗೆ ಸಂಗೀತವನ್ನು ಹೇಳ್ಕೊಡ್ತಾರೆ. ಬರೀ ಅಂಧ ಮಕ್ಕಳು, ಯಾವ್ದಾದ್ರು ಅಂಧ ಮಕ್ಕಳು ಇಂಟ್ರೆಸ್ಟ್ ಇರೋರು ಹೋದರೂ ಅಷ್ಟೇ, ಕಣ್ಣಿದ್ದವ್ರು ಹೋದರೂ ಕೂಡ ಅವ್ರಿಗೆ ಸಂಗೀತವನ್ನು ಇಟ್ಕೊಡ್ತಾರೆ. ಅಂಥ ಅದ್ಭುತವಾದಂಥ ಭೂಲೋಕದಲ್ಲಿರುವಂಥ ಜಾಗ ಅಂದರೆ ಯಾವುದೇ ಸ್ವಾರ್ಥ ಎಂದಿರ ಹೇಳ್ಕೊಡುವಂಥದ್ದು. ಬರೆದರು ನಾಟಕ ಪುರಾಣ ಚರಿತೆ ಅಳೆಯಲಿಕ್ಕಾಗದು ಪಾಂಡಿತ್ಯ ಸೂಸುತ್ತಿರುವುದು ಎಲ್ಲೆಡೆ ಸೌರಭ ಇವರದೇ ಆದ ಸಾಹಿತ್ಯ. ಇವರು ಹಲವಾರು ನಾಟಕಗಳನ್ನು ಪುರಾಣಗಳನ್ನು ಚರಿತೆಗಳನ್ನು ಬರೆದಿದ್ದಾರೆ, ಅದನ್ನು ನಾವು ಅಳತೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಬರೆದಿರುವಂಥದ್ದು. ಹಲವಾರು ಪುರಾಣ ಸಾಹಿತ್ಯಗಳ ಶಬ್ದಬಂಡಿ ದರ್ಪಣ ಇರ್ಬೋದು, ಹಳಗನ್ನಡ ಕಾವ್ಯಗಳನ್ನು ಓದಿರುವಂಥದ್ದು, ಉಪನಿಷತ್ಗಳು ಮತ್ತು ಕಾತಂತ್ರ, ಹಲವಾರು ನಾಟಕಗಳಿರ್ಬೋದು, ಪುರಾಣಗಳನ್ನು ಓದಿ ಇವರು ಕೂಡ ಹಲವಾರು ನಾಟಕಗಳನ್ನು ರಚನೆಯನ್ನು ಮಾಡಿದ್ದಾರೆ. ಇವರ ಪಾಂಡಿತ್ಯವನ್ನು, ಇವರ ಜ್ಞಾನವನ್ನು ನಮ್ಮ ಕೈಲಿ ಅಳೆಯೋದಕ್ಕೆ ಅಷ್ಟು ವಿಷಯ ಸಂಗ್ರಹಣೆ ಇವರಲ್ಲಿ ಇದ್ದಂಥದ್ದು. ಎಲ್ಲ ಕಡೆ ಸೂಸುತ್ತಿರನ್ನು ಹರಡುವಂಥದ್ದು, ಎಲ್ಲ ಕಡೆ ಹರಡುತ್ತಿದೆ ಇವರ ಪರಿಮಳ, ಅಂದರೆ ಇವರ ಸಾಹಿತ್ಯದ ಪರಿಮಳ ಎಲ್ಲ ಕಡೆ ಇವರದೇ ಆದ ಸಾಹಿತ್ಯ. ಇಡೀ ಕರ್ನಾಟಕದಲ್ಲಿ ಪುಟ್ಟರಾಜ ಗವಾಯಿಗಳ ಸಾಹಿತ್ಯಕ್ಕೆ ಸಮನಾಗಿ ಒಬ್ಬ ಅಂಧ ಕವಿ ಅಂತ ಕೂಡ ನಾವು ಹೇಳುವಂಥದ್ದು, ಅಂಥವರು ಬರೆದಿರುವಂಥ ಸಾಹಿತ್ಯಕ್ಕೆ ಸಮನಾಗಿ ಯಾವುದು ಕೂಡ ಇಲ್ಲದಿರೋದು. ಹಲವಾರು ಹಳಗನ್ನಡ ಕಾವ್ಯಗಳಿಗೆ ಭಾಷೆಗಳನ್ನು ಬರೆದಿರುವಂಥದ್ದು ಇವೆಲ್ಲವನ್ನು ಮಾಡಿದ್ದಾರೆ ಅವರು. ಸೊ ಇವರ ಒಂದು ಪಾಂಡಿತ್ಯ ಸಾಧನೆಯನ್ನು ನಾವು ಕಣ್ಣಿದ್ದವರು ಕೂಡ ಮಾಡೋಕ್ಕಾಗಿಲ್ಲ ಅಂಥ ಸಾಧನೆಯನ್ನು, ಅಂಥ ಸಾಧನೆಯನ್ನು ಮಾಡಿದರು. ಇವರ ಇಡೀ ಸಂಗೀತ ಅನ್ನುವಂಥದ್ದು ಎಲ್ಲ ಕಡೆ ಹಾಡ್ತಾ ಇರೋದು, ಅಂಥ ಮಕ್ಕಳಿಗೆ ದಾರಿದೀಪವನ್ನು ತೋರಿಸ್ತಾ ಇರೋವಂಥದ್ದು. ನಾಟಕಗಳು ಬರೆದಿದ್ದಾರೆ, ಪುರಾಣಗಳನ್ನು ಚರಿತೆಗಳನ್ನು ಬರೆದಿದ್ದಾರೆ, ಮತ್ತು ಇವೆಲ್ಲ ಏನಾಗಿದೆ ಅಂದರೆ ಎಲ್ಲ ಕಡೆ ಪಸರಿಸ್ತಾ ಇರೋವಂಥದ್ದನ್ನು ನಾವು ಕಾಣುವಂಥದ್ದು. ಹಕ್ಕಿಗಳುಳಿದವು ನಲಿದವು ಒಡನೆ ಕಿನ್ನರಿ ನುಡಿಸಲು ತನ್ನೊಳಗೆ ರಾಜ ರಾಜಕವಿ ಮಹಾರಾಜ ಮುಳುಗದ ಸೂರ್ಯ ದರೆಯೊಳಗೆ.
ಹಕ್ಕಿಗಳು ಉಳಿದವು ಅಂದರೆ ಹಕ್ಕಿಗಳು ಸೌಂಡನ್ನು ಮಾಡ್ತಂದು, ಉಳಿದವು ಅಂತಂದರೆ ಧ್ವನಿ ಹೊರಡಿಸುವಂಥದ್ದು, ಸೌಂಡ್ ಮಾಡುವಂಥದ್ದು. ನಲಿದವು ಅಂತಂದರೆ ಸಂತೋಷವನ್ನು ಪಡ್ತಾ ಇದ್ದವು. ಒಡನೆ ಅಂತಂದರೆ ಕೂಡಲೆ ಅಂತ ಅರ್ಥ. ಕಿನ್ನರಿ ನುಡಿಸಲು ತನ್ನೊಳಗೆ, ಈ ಹಕ್ಕಿಗಳೆಲ್ಲ ಚಿಲಿಪಿಲಿ ಗಾನವನ್ನು ಆಡ್ತಾ ಇದ್ದಾಗ ಇವರು ತಮ್ಮಲ್ಲೇ ಒಂದು ಕಿನ್ನರಿಯನ್ನು ನುಡಿಸ್ತಾ ಇದ್ರು. ತಮ್ಮಳು ಒಂದು ತಂತಿ ವಾದ್ಯ ಅಂತ ನಾವು ಕರೆಯುವಂಥದ್ದು ಕಿನ್ನರಿ. ಅದೆಲ್ಲ ಫೋಟೋಸ್ ನಾನು ಈ ಇದಾದ್ಮೇಲೆ ಹಾಕ್ತೀನಿ, ಈ ವಿಡಿಯೋ ಆದಮೇಲೆ ಫೋಟೋಸ್ ಹಾಕ್ತೀನಿ, ನೀವು ಅದನ್ನು ಬೇಕಾದ್ರೆ ನೋಡ್ಬೋದು ಆ ಕಿನ್ನರಿ ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ನುಡಿಸ್ತಾರೆ ಅನ್ನೋದು. ಅದನ್ನು ತನ್ನೊಳಗೆ ನುಡಿಸ್ತಾರೆ. ರಾಜರಾಜ ಕವಿ ಮಹಾರಾಜ ಮುಳುಗದ ಸೂರ್ಯ ದಳೆ, ಇವರು ಎಲ್ಲ ರಾಜರಿಗಿಂತ ಪ್ರಸಿದ್ಧವಂಥ ರಾಜ ಅಂತ ಹೇಳೋದು ಕವಿ ಮಹಾರಾಜ ಅಂತ ಅವುಗಳಿದ್ದಾರೆ ಕವಿಯಲ್ಲಿ. ಮುಳುಗದ ಸೂರ್ಯ ದರೆಯೊಳಗೆ, ಈ ಭೂಮಿಯೊಳಗಡೆ ಮುಳುಗದ ಸೂರ್ಯ ಅಂತ ಅಂದರೆ ಪುಟ್ಟರಾಜ ಗವಾಯಿಗಳು ಅಂತ. ಪಗು ಸಿದ್ದಾಪುರ ಅನ್ನೋಂಥವರು ಇವ್ರ ಬಗ್ಗೆ ಬರೆದಿರುವಂಥದ್ದು. ಸೊ ಇಡೀ ಈ ಕವಿತೆ ಏನನ್ನು ಹೇಳುತ್ತೆ ಅಂದರೆ ಪುಟ್ಟರಾಜ ಗವಾಯಿಗಳು ಕುರುಡರಾಗಿದ್ದರು ಕೂಡ ಅವರು ಸಾಹಿತ್ಯದಲ್ಲಿ ಮಾಡಿದಂಥ ಸಾಧನೆ, ಮತ್ತು ಅವರು ಹಲವಾರು ವಿದ್ಯಾರ್ಥಿಗಳಿಗೆ ತಮ್ಮದೇ ಆದ ಆಶ್ರಮನ ಕೊಟ್ಟಲ್ಲಿ ಇವತ್ತು ಕೂಡ ಸಂಗೀತಗಳನ್ನು ಹೇಳ್ಕೊಡ್ತಾರೆ. ಈಗ ಗದಗಿಗೆ ಅಂದರೆ ವೀರಾಶ್ರಮ ಪುಣ್ಯಾಶ್ರಮ ಅಂತ ಒಂದಿದೆ, ವೀರೇಶ್ವರ ಪುಣ್ಯಾಶ್ರಮ ಅನ್ನೋವಂಥದ್ದು. ಸೊ ಅಲ್ಲಿ ಗದಗಿನಲ್ಲಿ ಇಂಥ ಅಂಧ ವಿದ್ಯಾರ್ಥಿಗಳಿರ್ಬೋದು, ಹಲವಾರು ಜನ ಸಂಗೀತದ ಆಸಕ್ತಿ ಇದ್ದು ಬಡತನದಲ್ಲಿದ್ದಂಥ ಮಕ್ಕಳಿಗೆ ಸಂಗೀತಗಳನ್ನು ಹೇಳ್ಕೊಡುವಂಥದ್ದೆಲ್ಲವನ್ನು ಮಾಡಿ ಅಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇವತ್ತು ಕೂಡ ತಮ್ಮನೊಳಗಿನ ವಿದ್ವತ್ತನ್ನು ಹಲವಾರಿಗೆ ಪ್ರಸರಿಸ್ತಾ ಇರೋವಂಥದ್ದನ್ನು ಕೂಡ ನಾವು ಕಾಣುವಂಥದ್ದು. ಅಂಥ ಒಬ್ಬ ಮಹಾನ್ ಸಾಧಕ ಅಂತಂದರೆ ಪುಟ್ಟರಾಜ ಗವಾಯಿಗಳು. ಸೊ ಇಲ್ಲೊಂದಷ್ಟು ಪದಗಳ ಅರ್ಥ ಇದೆ, ಓದ್ತೀನಿ ಹಾಗೆ ನೋಡ್ಕೊಳ್ಳಿ. ಅಂಧ, ಕುರುಡ, ಹುಲಿ, ಧನಿ, ಧರೆ, ಭೂಮಿ, ಪ್ರಭಾಕರ, ಸೂರ್ಯ, ಸಜ್ಜು, ಸಿದ್ಧ, ಪಾಂಡಿತ್ಯ, ವಿದ್ವತ್ತು, ಸೂಸು, ಹರಡು, ಸೌರಭ, ಪರಿಮಳ, ಒಡನೆ, ಕೂಡಲೆ, ಗವಾಯಿ, ಹಾಡುಗಾರ. ಟಿಪ್ಪಣಿ ಇದೆ, ಕಿನ್ನರಿ ಒಂದು ಬಗೆಯ ತಂತಿ ವಾದ್ಯ, ಶಿಖರ ಬೆಟ್ಟ ಅಥವಾ ಗೋಪುರದ ತುದಿ, ಸಾಧಕರು ವಿಶಿಷ್ಟ ಸಾಧನೆ ಮಾಡಿದವರು. ಸಾಹಿತ್ಯ, ಕಾವ್ಯ, ನಾಟಕ ಮುಂತಾದ ಭಾಷಿಕ ರಚನೆ. ಮುಳುಗದ ಸೂರ್ಯ ಮರಣ ಹೊಂದಿದರೂ ತಾನು ಮಾಡಿದ ಕಾರ್ಯದಿಂದ ಜನಮನದಲ್ಲಿ ಉಳಿಯುವ ವ್ಯಕ್ತಿ. ಸೊ ನೀವು ಇದನ್ನು ಪ್ರಾಕ್ಟೀಸನ್ನು ಮಾಡಬೇಕು. ಮತ್ತೆ ಇನ್ನೊಂದ್ಸಲ ಪೊಯಮ್ನ ಓದ್ತೀನಿ ನೋಡ್ಕೊಳ್ಳಿ. ಅಂದರ ಬಾಳಿನ ಸುಂದರ ಚಂದಿರ, ಗದುಗಿನ ಗವಾಯಿ ಗಿರಿಶಿಖರ, ಬೆಟ್ಟದಾಚೆತ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕುತ್ತಿರುವರು ಹಲವು ಜನ, ಇರದೇ ಇದ್ದರು ಇದ್ದಂತಿಹರು ಸಾಧಕರಾಗಿ ಕೆಲವು ಜನ. ಕಟ್ಟಿ ಬೆಳೆಸಿದ ಹುಟ್ಟು ಹಾಕಿದ ಗಾನಯೋಗಿಯು ಸ್ವರಲೋಕ, ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಜ್ಜಾಯಿತು ಈ ಭೂಲೋಕ. ಬರೆದರು ನಾಟಕ ಪುರಾಣ ಚರಿತೆ ಅಳೆಯಲಕ್ಕಾಗದು ಪಾಂಡಿತ್ಯ, ಸೂಸುತ್ತಿರುವುದು ಎಲ್ಲೆಡೆ ಸೌರಭ, ಇವರದೇ ಆದ ಸಾಹಿತ್ಯ. ಹಕ್ಕಿಗಳು ಉಳಿದವು ನಲಿದವು ಒಡನೆ, ಕಿನ್ನರಿ ನುಡಿಸಲು ತನ್ನೊಳಗೆ, ರಾಜರಾಜ ಕವಿ ಮಹಾರಾಜ ಮುಳುಗದ ಸೂರ್ಯ ಧರೆಯೊಳಗೆ. ಪ ಗು ಸಿದ್ದಾಪುರ ಅವರು ಬರ್ತಿರೋವಂಥದ್ದು. ಓಕೆ ಮಕ್ಕಳ, ಇಲ್ಲಿಗೆ ನಾನು ಕ್ಲಾಸನ್ನು ಎಂಡ್ ಮಾಡ್ತೇನೆ. ಇದಾದಮೇಲೆ ಒಂದಷ್ಟು ಪಿಕ್ಚರ್ಸ್ ಅವ್ರ ಬಗ್ಗೆ ಇರೋ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ, ಇದಾದಮೇಲೆ ಹಾಗೆ ನೋಡಿ. ಥ್ಯಾಂಕ್ ಯು. ಅಂಧರ ಬಾಳಿನ ಸುಂದರ ಚಂದಿರ, ಗದುಗಿನ ಗವಾಯಿ ಗಿರಿಶಿಖರ, ಬೆಟ್ಟದಾಚೆತ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ, ಪುಟ್ಟರಾಜ ಕವಿ ಪ್ರಭಾಕರ. ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕುತ್ತಿರುವರು ಹಲವು ಜನ, ಇರದೇ ಇದ್ದರೂ
ಇದ್ದಂತಿಹರು ಸಾಧಕರಾಗಿ ಕೆಲವು ಜನ ಸಾಧಕರಾಗಿ ಕೆಲವು ಜನ ಕಟ್ಟಿ ಬೆಳೆಸಿತ ಹುಟ್ಟು ಹಾಕಿದ ಗಾನ ಯೋಗಿಯೋ ಸ್ವರಲೋಕ ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಜ್ಜಾಯಿತು ಈ ಭೂಲೋಕ ಸಜ್ಜಾಯಿತು ಈ ಭೂಲೋಕ ಬರೆದರು ನಾಟಕ ಪುರಾಣ ಚರಿತೆ ಅಳೆಯಲಿಕ್ಕಾಗದು ಪಾಂಡಿತ್ಯ ಸೂಸುತ್ತಿರುವುದು ಎಲ್ಲೆಡೆ ಸೌರಭ ಇವರದೇ ಆದ ಸಾಹಿತ್ಯ ಇವರದೇ ಆದ ಸಾಹಿತ್ಯ ಹಕ್ಕಿಗಳಿಳಿದವು ನಲಿದವು ಒಡನೆ ಕಿನ್ನರಿ ನುಡಿಸಲು ತನ್ನೊಳಗೆ ರಾಜರಾಜ ಕವಿ ಮಹಾರಾಜ ಮುಳುಗದ ಸೂರ್ಯ ಧರೆಯೊಳಗೆ ಮುಳುಗದ ಸೂರ್ಯ ಧರೆಯೊಳಗೆ ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಗವಾಯಿ ಗಿರಿಶಿಖರ ಬೆಟ್ಟದಾಚತ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ ಪುಟ್ಟರಾಜ ಕವಿ ಪ್ರಭಾಕರ ಪುಟ್ಟರಾಜ ಕವಿ ಪ್ರಭಾಕರ ಪುಟ್ಟರಾಜ ಕವಿ ಪ್ರಭಾ